ರಾಷ್ಟ್ರಕವಿ ಡಾಕ್ಟರ್ ಶಿವರುದ್ರಪ್ಪನವರು ನನಗೆ ತುಂಬ ಇಷ್ಟದ ಕವಿ. ಅವರು ಸಂಧಿಕಾಲದಲ್ಲಿ ಪದ್ಯಗಳನ್ನು ಬರೆದರು. ನವೋದಯದ ನಂತರ ಮತ್ತು ನವ್ಯದ ಮಧ್ಯೆ ಅನೇಕ ಗುರುಗಳು. ಅವರ ಅಳಿಯ ಡಾಕ್ಟರ್ ಕೆ ಮರುಳಸಿದ್ದಪ್ಪನವರು ನನ್ನ ಗುರುಗಳಾಗಿದ್ದರು. ನನ್ನ ಕಷ್ಟ ಕಾಲದಲ್ಲಿ ಅವ್ರ ಮನೆಯಲ್ಲಿ ಎಷ್ಟೋ ವರ್ಷ ಇಟ್ಕೊಂಡಿದ್ದರು. ಅವರು ನನ್ನ ನಾಟಕಗಳ ಬಗ್ಗೆ ಎಲ್ಲ ಪುಸ್ತಕಗಳು ಬರ್ತಿದ್ದಾರೆ. ನನ್ನ ಬಗ್ಗೆ ತುಂಬ ಪ್ರೀತಿ. ಅವ್ರ ಮನೆಯವ್ರಿಗೆಲ್ಲ ಅಷ್ಟೇ. ಅಂಥ ಡಾಕ್ಟರ್ ಶಿವರುದ್ರಪ್ಪನವ್ರದ್ದು ಅನೇಕ ಒಳ್ಳೆಯ ಕವನಗಳಿದೆ. ಅಶ್ವಥ್ ಇವ್ರ ಬಗ್ಗೆ 1-2 ಕ್ಯಾಸೆಟ್ಗಳನ್ನು ಮಾಡಿದರು ಶಿವರುದ್ರಪ್ಪನವ್ರ ಬಗ್ಗೆ. ಅಂಥ ಶಿವರುದ್ರಪ್ಪನವ್ರದ್ದು ನನಗೆ ಅವರು 100 ಕವಿತೆಗಳು ಬರೀತಾರೆ. ನಾನೊಂದು 2 ಕವಿತೆ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾವ ಹಾಡು ಹಾಡಲಿ, ಯಾವ ಹಾಡು ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ. ನಿಮಗೆ ನೆಮ್ಮದಿಯನ್ನು ನೀಡುವಂಥ ಹಾಡು ಹಾಡಬೇಕು. ಯಾವ ಹಾಡು ಹಾಡಲಿ, ಯಾವ ಹಾಡು ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ. ಸುತ್ತ ಸುತ್ತ ಮನೆ ಮಠಗಳು ಹೊತ್ತಿಕೊಂಡು ಉರಿಯುವಲ್ಲಿ, ಸುತ್ತಮುತ್ತ ಮನೆ ಮಠಗಳು ಹೊತ್ತಿಕೊಂಡು ಉರಿಯುವಲ್ಲಿ, ಸೋತು ಮೂಕವಾದ ಬದುಕು ನಿಟ್ಟಿಸಿರಳು ತೇಲುವಲ್ಲಿ. ಸುತ್ತಮುತ್ತ ಮನೆ ಮಠಗಳು ಹೊತ್ತಿಕೊಂಡು ಉರಿಯುವಲ್ಲಿ, ಸೋತು ಮೂಕವಾದ ಬದುಕು ನಿಟ್ಟುಸಿರಳು ತೇಲುವಲ್ಲಿ. ಯಾವ ಹಾಡು ಹಾಡಲಿ. ಇದೆಲ್ಲ ಹೀಗಿದೆ. ಎಲ್ಲ ಹೊತ್ಕೊಂಡು ಉರಿತಾ ಇದೆ. ಬದುಕು ನಿಟ್ಟುಸಿರಲಿದೆ. ನಿಮಗೆ ನೆಮ್ಮದಿ ಬೇಕು. ನಾನು ಯಾವ ಹಾಡು ಹಾಡಲಿ, ಯಾವ ಹಾಡು ಹಾಡಲಿ. ಬರೀ ಮಾತಿನ ಜಾಲದಲ್ಲಿ, ಶೋಷಣೆಗಳ ಶೂಲದಲ್ಲಿ, ವಂಚನೆಗಳ ಸಂಚಿನಲ್ಲಿ, ಹಸಿದ ಹೊಟ್ಟೆ ನರಳುವಲ್ಲಿ ಯಾವ ಹಾಡು ಹಾಡಲಿ. ನಿಮಗೆ ನೆಮ್ಮದಿಯನ್ನು ನೀಡಲಿ. ಇದೆಲ್ಲ ಇದೆ ಇಲ್ಲಿ. ಬರೀ ಮಾತಿನ ಜಾಲ, ಶೋಷಣೆಗಳ ಶೂಲದಲ್ಲಿ, ವಂಚನೆಗಳ ಸಂಚಿನಲ್ಲಿ, ಹಸಿದ ಹೊಟ್ಟೆ ನರಳುವಲ್ಲಿ ಯಾವ ಹಾಡು ಹಾಡಲಿ. ಯಾವ ಹಾಡು ಹಾಡಿ ನಿಮಗೆ ನೆಮ್ಮದಿಯನ್ನು ನೀಡಲಿ. ಉರಿಯುವ ಕಣ್ಣ ಚಿತೆಗಳಲ್ಲಿ, ಉರಿಯುವ ಕಣ್ಣ ಚಿತೆಗಳಲ್ಲಿ, ಕಣ್ಣುಗಳು ಬೆಂಕಿ ಥರ ಆಗಿರುತ್ತೆ. ಉರಿಯುವ ಕಣ್ಣ ಚಿತೆಗಳಲ್ಲಿ ಇರುವ ಕನಸು ಸೀಯುವಲ್ಲಿ. ಸೀದೋಗ್ತಾ ಇದೆ ಕನಸುಗಳು. ಕಣ್ಣಲ್ಲಿ ಚಿತೆಗಳಿವೆ. ಉರಿಯುವ ಕಣ್ಣ ಚಿತೆಗಳಲ್ಲಿ ಇರುವ ಕನಸು ಸೀಯುವಲ್ಲಿ, ಎದೆ ಎದೆಗಳ ಜ್ವಾಲಾಮುಖಿ ಹೊಗೆ ಬೆಂಕಿಯ ಕಾರುವಲ್ಲಿ. ಎದೆಯಲ್ಲಿ ಜ್ವಾಲಾಮುಖಿ ಹೊತ್ಕೊಂಡು ಉರಿತಾ ಇದೆ. ಎದೆಯ ಬೆಂಕಿ ಕಾರ್ತಾ ಇದೆ. ಉರಿಯುವ ಕಣ್ಣ ಚಿತೆಗಳಲ್ಲಿ ಇರುವ ಕನಸು ಸೀಯುವಲ್ಲಿ, ಎದೆ ಎದೆಗಳ ಜ್ವಾಲಾಮುಖಿ ಹೊಗೆ ಬೆಂಕಿಯ ಕಾರುವಲ್ಲಿ ಯಾವ ಹಾಡು ಹಾಡಲಿ. ಯಾವ ಹಾಡು ಹಾಡಿ ನಿಮಗೆ ನೆಮ್ಮದಿಯನ್ನು ನೀಡಲಿ. ಬೆಳಕಿಲ್ಲದ ದಾರಿಯಲ್ಲಿ, ಬೆಳಕಿಲ್ಲದ ದಾರಿಯಲ್ಲಿ, ಪಾಳುಗುಡಿಯ ಸಾಲಿನಲ್ಲಿ, ಬಿರುಗಾಳಿಯ ಬೀಡಿನಲ್ಲಿ, ಕುರುಡು ಪಯಣ ಸಾಗುವಲ್ಲಿ. ಬೆಳಕಿಲ್ಲದ ದಾರಿಯಲ್ಲಿ, ಪಾಳುಗುಡಿಯ ಸಾಲಿನಲ್ಲಿ, ಬಿರುಗಾಳಿಯ ಬೀಡಿನಲ್ಲಿ, ಕುರುಡು ಪಯಣ ಸಾಗುವಲ್ಲಿ ಯಾವ ಹಾಡು ಹಾಡಲಿ. ಯಾವ ಹಾಡು ಹಾಡಿ ನಿಮಗೆ ನೆಮ್ಮದಿಯನ್ನು ನೀಡಲಿ.